ಸಂವಿಧಾನ ಉಳಿಯಲೇಬೇಕು. ಈ ಸಂವಿಧಾನ ಉಳಿಬೇಕು ಅಂದ್ರೆ ಕಾಂಗ್ರೆಸ್ಗೆ ತಾವೆಲ್ಲರೂ ಕೂಡ ಓಟ್ ಹಾಕ್ಬೇಕು. ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು. ಪ್ರಜಾಸತ್ತ ಉಳಿದ ಮಾತ್ರ ನರೇಂದ್ರ ಮೋದಿಗೆ ಸಾಧ್ಯ ಆಗ್ತದೆ. ನರೇಂದ್ರ ಮೋದಿಯವರು ಸರ್ವಾಧಿಕಾರಿ ಅಂತ ಘೋಷಿಸ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ವಿರೋಧಿ ನರೇಂದ್ರ ಮೋದಿಯವರು, ಯಾಕೆಂದ್ರೆ ಅವರು ಇದ್ದರನ್ನ ಸಿದ್ಧಾಂತದಲ್ಲಿ ನಂಬಿಕೆಯಲ್ಲಿರ್ತಕ್ಕಂಥವರು ನರೇಂದ್ರ ಮೋದಿ. ಮುಸ್ಲಿಂ ಸಿದ್ಧಾಂತದಲ್ಲಿ ನಂಬಿಕೆಯಲ್ಲಿರ್ತಕ್ಕಂಥವರು ಬಿಜೆಪಿಯವರು, ಯಾಕೆಂದ್ರೆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ಈ ದೇಶದಲ್ಲಿ ಜಾರಿ ಮಾಡುವಾಗ ಅದನ್ನು ವಿರೋಧ ಮಾಡಿದವರು ಆರ್ಎಸ್ಎಸ್ಬೇಕಾಗ್ತದೆ. ಅದಕ್ಕೋಸ್ಕರ ಸಂವಿಧಾನ ರಚನೆ ಆಗಬೇಕಾದ್ರೆ ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದ್ರೆ ಕಾಂಗ್ರೆಸ್ ಗೆಲ್ಲೇಬೇಕು. ಕಾಂಗ್ರೆಸ್ನ ಅಭ್ಯರ್ಥಿ ಗೆಲ್ಲೇಬೇಕು. ನೀವೆಲ್ಲ ಕಾಂಗ್ರೆಸ್ ವೋಟ್ ಮಾಡ್ತೀರಲ್ವಾ? ವೋಟ್ ಮಾಡ್ತೀರಲ್ವಾ? ನಿಮ್ಮಲ್ಲಿ ಕೈಮೂರು ಪ್ರಾರ್ಥನೆ ಮಾಡ್ತೀನಿ, ದಯಮಾಡಿ ಬಿಜೆಪಿಯಿಂದ ಯಾವ ಕಾರಣಕ್ಕೂ ಬಿಜೆಪಿಗೆ ಓಟ್ ಹಾಕ್ಬೇಡಿ, ಬಿಜೆಪಿಗೆ ಓಟ್ ಹಾಕ್ಬೇಡಿ. ಅವರು ಬಡವರ ವಿರೋಧಿಗಳು, ದಲಿತರ ವಿರೋಧಿಗಳು, ಹಿಂದೂ ವಿರೋಧಿಗಳು, ಅಲ್ಪಸಂಖ್ಯಾತರ ವಿರೋಧಿಗಳು. ಇವರಿಗೆ ಓಟ್ ಹಾಕ್ತೀರಾ? ಮಹಿಳೆಯರ ವಿರೋಧಿಗಳು ಓಟ್ ಹಾಕ್ತೀರಾ? ನೀವು ಓಟ್ ಹಾಕಿರೋ ಜೊತೆಗೆ ಪಕ್ಕದವ್ರಿಗೂ ಹೇಳಬೇಕು, ನಿಮ್ಮ ಸ್ನೇಹಿತರಿಗೂ ಹೇಳಬೇಕು, ನಿಮ್ಮ ಸಂಬಂಧಿಕರಿಗೂ ಹೇಳಬೇಕು, ಬಿಜೆಪಿಗೆ ಓಟ್ ಹಾಕೋದು ಬೇಡ. ಈ ಸಾರಿ ಕಾಂಗ್ರೆಸ್ನಿಂದ ಮಾಡಿ ತಾವು ಕೇಳಿರುವ ಮಲ್ಲಿಕಾರ್ಜುನ ಖರ್ಗೆಯವರು ಈಗಾಗಲೇ ನಮ್ಮ ಪಕ್ಷದ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಮಹಿಳೆಯರಿಗೆ 1 ವರ್ಷಕ್ಕೆ 1 ಲಕ್ಷ ರೂಪಾಯಿ. ಇದು ಮಾನವೀಯ ಸಂದೇಶದ ಜನವಾಹಿನಿ.